ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್ ಪ್ಲಂಬಿಂಗ್ ಇನ್ ಕನ್ನಡ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಖುಷಿಯಾಗುತ್ತೆ ನಮಗೂ ವಿಡಿಯೋ ಮಾಡೋದಕ್ಕೆ. ಈಗ ನೀವು ಇಲ್ಲಿ ನೋಡ್ತಿದ್ರಲ್ಲ, ಇದೆ ಗ್ರೋವೆ ಸ್ಮಾರ್ಟ್ ಬಾಕ್ಸ್. ಇದರಲ್ಲಿ ಬರೋದೇ 3 ಔಟ್ಲೆಟು, 2 ಇಂಡೆಟು, ಆಟೋ ಕೋಲ್ಡು. ಇದು ಸ್ಪೋರ್ಟ್ ಬಟನ್ನು, ಕೆಳಗಡೆ ಸ್ಪೋರ್ಟಲ್ಲಿ ಹಾಕಿದ್ದೀನಿ. ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ ಅದು. ಎರಡನೇದೇ ಶವರು, ಸೀಲಿಂಗ್ ಶವರ್ ಬರುತ್ತೆ. ಶವರ್ ಇನ್ನೂ ಬಂದಿಲ್ಲ, ಶವರ್ ಆರ್ಡ್ರ್ ಕೊಟ್ಟಿದ್ದಾರೆ. ಇನ್ನೇನು ನೋಡ್ತಿದ್ರೆ ಮೂರನೇದು ಜೆಟ್ಸು. ಒಂದು ಸೆಟ್ ಜೆಟ್ಸ್ ಮಾಡಿದ್ದೀನಿ. ಇಲ್ಲಿ ಟೋಟಲಾಗಿ 3 ಜೆಟ್ಸ್ ಮಾಡಿದ್ದೀನಿ. 1 2 3 ಅಷ್ಟೇ ಜೆಟ್ಸು. ಇವತ್ತಿಂದು ವಿಡಿಯೋದಲ್ಲಿ ಈ ಜೆಟ್ಸ್ ಬಂದಿದೆ. ಜೆಟ್ಸ್ನ ಹೇಗೆ ಫಿಟ್ ಮಾಡಬೇಕು ಅಂತಂದು ತೋರಿಸ್ಕೊಡ್ತೀನಿ. ಇದೆ ಗ್ರೋವೆ ಸ್ಪಾ ನೋಡಿ. ರೇಟು ಇದ್ರದ್ದು 22,800 ರೂಪಾಯಿ MRP ರೇಟ್ ಇದೆ. ಒಂದು ಪೀಸಿಗೆ 3 ಜೆಟ್ ಬರುತ್ತಲ್ಲ, 3 ಪೀಸಿಗೆ 68 ಇಲ್ಲ 70,000 ರೂಪಾಯಿ ಆಗುತ್ತೆ. ಮತ್ತು ಬಾಕ್ಸ್ನಲ್ಲೇ ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ನೀಟಾಗೆಲ್ಲ ಪ್ಯಾಕ್ ಮಾಡಿದ್ದಾರೆ. ಹಾಳೆ ಎಲ್ಲ ಸುತ್ತಿ ಬಾಕ್ಸಲ್ಲಿ ಹಾಕಿ ಒಳ್ಳೆ ಪ್ಯಾಕಿಂಗ್ ಮಾಡಿದ್ದಾರೆ. ಇದೆ ಜೆಟ್ಟು, ಮಲ್ಟಿಫ್ಲೋ ಜೆಟ್ ಇದು. ಇದರಲ್ಲಿ 3 ಟೈಪಾಗಿ ಡಿಸೈನಾಗಿ ನೀರು ಬರುತ್ತೆ ತಿರುಗಿಸ್ದಂಗೆ. ಮತ್ತು ಇದು ನೀರು ಆನ್ ಆಗೋತ್ಲಿಗೆ ಮುಂದೆ ಬರುತ್ತೆ. ಇದು ಚೆನ್ನಾಗಿ ಕಾಣುತ್ತೆ, ಮಸ್ತಾಗಿ ಕಾಣುತ್ತೆ. ಮಾತ್ರ ಟೆಕ್ನಾಲಜಿ ಮಸ್ತಾಗಿ ತಲೆ ಓಡಿಸಿ ಕಥ ಮಾಡಿದ್ದಾರೆ. ಚೆನ್ನಾಗಿದೆ. ಇದು ಅದರದ್ದು ಮೇಲಿಂದು ಫ್ಲ್ಯಾನ್ಸ್ ಅಂದರೆ ಕವರ್. ಇದು ಸೈಡಲ್ಲಿ ಹಾಕೋದು ನೋಡಿ. ಎಲ್ಲ ಒಂದೇ ಕಲರ್ ಇದೆ. ಈ ಕಲರ್ ಬಂದು ಗೋಲ್ಡ್ ಅಲ್ಲ, ರೋಸ್ ಗೋಲ್ಡ್ ಅಂತಂದು ಹೇಳ್ತಾರೆ ಇದಕ್ಕೆ. ಈ ರೋಸ್ ಗೋಲ್ಡ್ ಆರ್ಡ್ರ್ ಮಾಡಿರೋದಕ್ಕೆ ಎಲ್ಲ ಸಾಮಾನು ಬರ್ತಾಯಿರೋದು ಲೇಟಾಗಿ. ಒಂದೊಂದೇ ಪೀಸು ಬರ್ತಾಯಿದೆ ಸಾಮಾನು. ಈಗ 3 ಜೆಟ್ನ ಹೆಂಗೆ ಫಿಟ್ ಮಾಡ್ಬೇಕಂತಂದು ಈಸಿಯಾಗಿ ತೋರಿಸ್ಕೊಡ್ತೀನಿ. ತುಂಬ ಈಸಿ ಇದೆ ಫಿಟ್ ಮಾಡೋದು ಮಾತ್ರ. ಇದು ಕನ್ಸಿಡ್ ಲೆಡ್ ನೋಡಿ, ಸಖತ್ತಾಗಿದೆ ಮಾತ್ರ. ವಾಲ್ಯೂಮ್ ಬಟನ್ ಇದ್ದಂಗೆ ಇದೆ. ಅದೂ ಗ್ರೋವೇನೆ, ಎಲ್ಲ ಬಾತ್ರೂಮ್ ಫುಲ್ ಗ್ರೋವೇನೆ ಹಾಕಿರೋದಿಲ್ಲ. ಸ್ಪೌಟ್ ನೋಡಿ, ಈ ಕನ್ಸಿಡ್ ಲೆಡ್ ನೋಡಿ, ಸೇಮ್ ಡಿಸೈನ್, ಎರಡೂ ಒಂದೇ ಇದೆ. ಇದು ಫ್ಲೆಶ್ ಪ್ಲೇಟು, ಬ್ಲ್ಯಾಕ್ ಕಲರ್ ಕಮೋಡ್ ಫಿಟ್ ಮಾಡಿದ್ದೀನಿ. ಮತ್ತು ಸೇಮ್ ಬ್ಲ್ಯಾಕ್ ಕಲರ್ದೇ ವಾಶ್ ಮಿಷನ್ ತಂದು ಕೊಟ್ಟಿದ್ದಾರೆ, ಅದನ್ನು ಫಿಟ್ ಮಾಡಿದ್ದೀನಿ. ಫಸ್ಟ್ ಇದ್ರ ಮುಂದ್ಗಡೆ ಒಂದು ಕವರ್ ಹಾಕಿರ್ತಾರೆ, ಅದನ್ನು ಕ್ಯಾಪ್ನ ಓಪನ್ ಮಾಡಿ ತೆಗಿಬೇಕು. ಅದನ್ನು ಕ್ಯಾಪ್ನ ಓಪನ್ ಮಾಡಿ ಅಷ್ಟು ತೆಗೆದಿದ್ದೀನಿ 3. ಆ ಕ್ಯಾಪ್ನ ಓಪನ್ ಮಾಡೋತ್ಲಿಗೆ ಒಳಗಡೆ ಮತ್ತು ಒಂದು ಥ್ರೆಡೆಡ್ ಕ್ಯಾಪ್ ಹಾಕಿರ್ತಾರೆ. ಅದು ಈಸಿಯಾಗಿ ತೆಗಿಬೋದು, ಕೈಯಲ್ಲಿ ತಿರುಗಿಸಿದ್ರೆ ಬಂದುಬಿಡುತ್ತೆ. ಅದನ್ನು ನೀಟಾಗಿ ತಗೊಳ್ಳಿ. ಅದನ್ನು ಈಗ ಒಳಗಡೆ ನಾನೇನು ತೋರಿಸ್ತಾ ಇದ್ದೇನಲ್ಲ, ಇದಕ್ಕೆ ಜೆಟ್ ಫಿಕ್ಸ್ ಆಗೋದು. ಥ್ರೆಡೆಡ್ ಇರುತ್ತೆ ಒಳಗಡೆ. ಮೂರು ಜೆಟ್ಸ್ನ ನೀಟಾಗಿ ಓಪನ್ ಮಾಡ್ಕೊಂಡಾಯ್ತು. ಒಂದ್ಸಲ ನೀರು ಬಿಟ್ಟು ಏನಾದ್ರು ಕಸ ಇದ್ದೆ ಅಂದರೆ ಕ್ಲೀನ್ ಮಾಡ್ಕೊಂಬಿಡಿ. ನೀರು ಬರ್ತಾಯಿಲ್ಲ ಯಾಕಂತಂದರೆ ಕನ್ಸಿಲ್ ಡೋಲ್ ಹಾಕಿದ್ದೀನಿ, ಆಟ್ ಆ್ಯಂಡ್ ಕೋಲ್ಡು. ಅದು ಆಫ್ ಇದೆ, ಅದಕ್ಕೆ ಆನ್ ಮಾಡಿಕೊಂಡ್ರೆ ನೀರು ಬರುತ್ತೆ. ಇದು ಜೆಟ್ ಬಟನ್. ಇದು ಸ್ಪೋರ್ಟ್ ಶವರ್ ಜೆಟ್ ಬಟನ್ನ ಒಂದ್ಸಲ ಆನ್ ಮಾಡಿ ಓಪನ್ ಮಾಡ್ಕೊಂಡಿರ್ತೀವಲ್ಲ, ನೀರೆಲ್ಲ ಬಿಟ್ಟೆ ಅಂತಂದರೆ ಏನಾದ್ರು ಕಸ ಪೌಡ್ರು ಏನಾದ್ರು ಸಿಕ್ಕೊಂಡಿದ್ರೆ, ಪೈಪ್ ಕಟ್ ಮಾಡಿ ಪೌಡ್ರು, ಅದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಒಂದು ಬ್ಲೇಡ್ ತಗೊಂಡು ಟೈಲ್ಸ್ ಲೆವೆಲಿಗೆ ಆ ಬಾಕ್ಸ್ನ ನೀಟಾಗಿ ಕಟ್ ಮಾಡಿ. ಈ ಥರ 3 ಕಟ್ ಮಾಡಿಕೊಂಡು ಟೈಲ್ಸ್ ಲೆವೆಲಿಗೆ ಇರಬೇಕು ನೀಟಾಗಿ. ಅದು ಈ ಜೆಟ್ಸಿಗೆ ಟಪ್ ಆ್ಯಂಡ್ ಟಪ್ ಸುತ್ತೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಇದರಲ್ಲೇ ವಾಯ್ಸರ್ ಇರುತ್ತೆ, ಏನು ಲೀಕೇಜ್ ಏನಾಗಲ್ಲ.
ಸಿಂಪಲ್ಲಾಗಿ ಈ ಥರ ಇಟ್ಟು ತಿರುಗಿಸಿ ಜಟ್ಟಿಗೆ. ಇದೇನಿದೆಯಲ್ಲ ಅದನ್ನು ಟೈಟ್ ಮಾಡೋಕ್ಕೆ ರಿಂಚು ಪಂಚ್ ಆ ಥರದ್ದು ಏನು ಹಾಕಿ ಟೈಟ್ ಮಾಡಿಬಿಡಿ, ಸ್ಕ್ರ್ಯಾಚಸ್ ಬೀಳುತ್ತೆ. ಅದಕ್ಕೆ ಪ್ಲಾಸ್ಟಿಕ್ಕಿಂದ ಅದು ಫುಲ್ಲು. ಇದು ಪ್ಲ್ಯಾಂಜು. ಇದೇನಿಲ್ಲ, ಜಸ್ಟ್ ಅಲ್ಲಿಟ್ಟು ಅದುಮಿ ಪ್ರೆಸ್ ಮಾಡಿ ಲಾಕ್ ಆಗುತ್ತೆ ಅಷ್ಟೇ. ಸ್ಪಿರಿಟ್ ಲೆವೆಲ್ನ ಅದ್ರ ಮೇಲೆ ಇಡಿ, ಪ್ಲ್ಯಾಂಜ್ ಮೇಲೆ ಇಟ್ಟು ತಿರುಗಿಸಿದ್ರೆ ತಿರುಗುತ್ತೆ ಅದು. ನೋಡಿ ಸ್ಟ್ರೈಟಾಗಿ ಇಡಿ, ಲೆವೆಲ್ಗೆ ಬಬಲ್ ಲೆವೆಲ್ ಇರಲಿ. ಮೂರು ಜೆಟ್ಸ್ ಫುಲ್ ಫಿಟ್ಟಿಂಗ್ ಕಂಪ್ಲೀಟ್ ಆಗಿದೆ. ಒಂದ್ಸಲ ನೀರು ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತೆ ಇದು ಅಂತ. ನೋಡಿ ನೋಡಿ ಫೋರ್ಸ್ ಹೇಗಿದೆ ಅಂತ. ವಾಶ್ ಬೇಷನ್ ಮಟ್ಟ ನೀರು ಹೋಗುತ್ತೆ. ಇಲ್ಲಿಂದ ಇಲ್ಲಿ ಗ್ಲಾಸ್ ಪಟೇಷನ್ ಆಗುತ್ತೆ, ಅಲ್ಲಿ ಮಟ್ಟ ಹೋಗಲ್ಲ. ಆಮೇಲೆ ನೀರದು ಗ್ಲಾಸ್ ಪಟೇಷನ್ ಮಾಡಿಸಾದ್ಮೇಲೆ ಮಲ್ಟಿಪ್ಲೋ ಜೆಟ್ಸ್ ಎಲ್ಲ ನೋಡಿ ಯಾವ ಥರ ಡಿಸೈನ್ ಚೇಂಜ್ ಆಗುತ್ತೆ ಅಂತ. ತಿರುಗಿಸಿದ್ರೆ ಸಾಕು ಅದು ಚೇಂಜ್ ಆಗುತ್ತೆ ಡಿಸೈನ್ ಅದರದ್ದು. ಇದು ಸೆಕೆಂಡು. ಥರ್ಡ್. ಇದು ಲಾಸ್ಟ್ ಒನ್. ನೀರು ಆನ್ ಮಾಡತ್ಲೇ ಜೆಟ್ಸ್ ಇದು ಆಟೋಮೆಟಿಕ್ಲಿ ಮುಂದೆ ಬರುತ್ತೆ. ನೋಡೋಕೆ ಮತ್ತೆ ಸಖತ್ತಾಗಿ ಕಾಣುತ್ತೆ. ಅದು ಮಾತ್ರ ನಿಮಗೆ ತೋರಿಸ್ತೀನಿ ಅದೊಂದು ಕ್ಲಿಪ್ನ. ನೀರು ಸ್ಲೋ ಇದೆ, ಅದಕ್ಕೆ ಈ ಥರ ಬರ್ತಾಯಿದೆ. ಅದು ಸ್ಪೀಡ್ ಇರತ್ಲಿಗೆ ಮುಂದೆ ಬರುತ್ತೆ ನೋಡಿ. ಅದು ಸ್ಪೀಡಾಗಿದೆ, ಅದಕ್ಕೆ ಮುಂದೆ ಬಂದಿದೆ. ನೋಡಿ ಫೋರ್ಸ್ ಹೇಗಿದೆ ಅಂತ. ನೀರು ಚೇಂಜ್ ಆಗುತ್ತೆ ಈ ಥರ ತಿರ್ಸತ್ಲಿಗೆ. ನೋಡಿ ಒಂದು ಸ್ಟೆಪ್ ಚೇಂಜ್ ಆಯಿತು. ಆಫ್ ಆದರೆ ಒಳಗಡೆ ಹೋಗುತ್ತೆ, ಅದು ಆಟೋಮೆಟಿಕ್ಲಿ ಅದೇ. ನನ್ನ ಈ ಪ್ಲಂಬಿಂಗ್ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.